ಆಕ್ಟ್ ಫ್ಯಾಂಟಸಿ ಈ ಸಬ್ಜೆಕ್ಟು ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ, ಯಾಕಂದರೆ ಇದು ಒಂಥರ ಎಕ್ಸ್ಪೆರಿಮೆಂಟಲ್ ಸಬ್ಜೆಕ್ಟು. ಇದೊಂದು ಜಾನರ್ ಬಂದು ಥ್ರಿಲ್ಲರ್ ಇದೆ, ಥ್ರಿಲ್ಲರ್ ಮತ್ತು ಸಸ್ಪೆನ್ಸು. ಒಂದು ದೊಡ್ಡ ಅಮೌಂಟ್ ದುಡ್ಡು ಇರುತ್ತೆ, ಒಂದು ಲೂಟ್ ಏನೋ ಇರುತ್ತೆ, ಅದನ್ನು ಪಡ್ಕೊಳ್ಳೋಕ್ಕೋಸ್ಕರ ಎರಡು ಗ್ಯಾಂಗ್ ಇರುತ್ತೆ. ಆ ಎರಡು ಗ್ಯಾಂಗು ಏನೇನೆಲ್ಲ ಮಾಡ್ತಾರೆ, ಅದನ್ನು ತೊಗೊಳಕ್ಕೆ ಹೋಗಿ ಎಲ್ಲಿ ಸಿಗಾಕೋತಾರೆ, ಅದರಿಂದ ಹೆಂಗೆ ಆಚೆ ಬರ್ತಾರೆ, ಹೆಂಗೆ ಪಾರಾಗ್ತಾರೆ. ಸೊ ಈ ಥರ ತುಂಬ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡುವಂಥ ಸಬ್ಜೆಕ್ಟ್ ಇದು. ಸೊ ನನಗೆ ಬೇಸಿಕಲಿ ಸ್ವಲ್ಪ ಎಕ್ಸ್ಪೆರಿಮೆಂಟಲ್ ಸಬ್ಜೆಕ್ಟ್ ಅಂದರೆ ಮಾಡೋದಕ್ಕೆ ಇಷ್ಟ, ನೋಡೋದಕ್ಕೂ ಇಷ್ಟಪಡ್ತೀನಿ. ಬಿಕಾಸ್ ನಮ್ಮ ನಿರ್ದೇಶಕರು ಫಣೀಶ್ ಸರ್, ಅವ್ರದ್ದು ಕಾನ್ಸೆಪ್ಟ್ಗಳು ಸ್ವಲ್ಪ ಒಂಥರ ಯೋಚನೆ ಮಾಡಬೇಕು ಅಂತ ಆ ಥರ ಕಾನ್ಸೆಪ್ಟ್ಗಳಿರ್ತದೆ, ಸುಮ್ಮನೆ ಸ್ಟ್ರೈಟ್ ಸಬ್ಜೆಕ್ಟ್ ಇರಲ್ಲ ಅದು ಯಾವುದು. ಆ್ಯಂಡ್ ಪ್ರೊಡ್ಯೂಸರ್ಸ್ ನಾಗರಾಜ್ ಸರ್ ಮತ್ತು ನಿತಿನ್ ಸರ್, ಅವರು ಕೂಡ ತುಂಬ ಪ್ಯಾಷನೇಟ್ ಆಗಿರುವಂಥ ಪ್ರೊಡ್ಯೂಸರ್ಸು, ಅವರು ಕೂಡ ಥ್ಯಾಂಕ್ಫುಲ್ ಆಗಿರ್ತೀನಿ. ಆಲ್ಮೋಸ್ಟ್ ಮುಗಿತಾ ಬರ್ತಿದೆ ಸಿನಿಮಾ, ಇನ್ನೊಂದು ಸ್ವಲ್ಪ ಇದೆ, ಆದಷ್ಟು ಬೇಗ ಚಿತ್ರೀಕರಣ ಮಾಡಿ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ.